ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರಾಗಿ ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಭಯಕ್ಕೆ ಮಾತ್ರೆ ಅನ್ನುವಂತ ಮೊದಲನೇ ಸಂಚಿಕೆಗೆ ಆಹ್ವಾನಿಸುವವಳಾಗಿದ್ದೇನೆ. ಭಯ ಭಯ ಅನ್ನೋದು ಅದು ಒಂದು ಆತ್ಮವಾಗಿದೆ. ಭಯ ಅನ್ನೋದು ಭಾವನೆ ಅಲ್ಲ. ಭಯ ನಿಮ್ಮನ್ನ ಅನೇಕ ಮಾನಸಿಕ ಖಿನ್ನತೆಗೆ ಯಾತನೆಗೆ ನಡೆಸುವಂತದಾಗಿದೆ. ಭಯ ನಿಮ್ಮನ್ನ ಅನೇಕ ಸಂಕಟಗಳಿಗೆ ಚಿಂತೆಗಳಿಗೆ ನಡೆಸುವಂತದಾಗಿದೆ. ಚಿಂತೆಗೆ ಸಂಕಟಕ್ಕೆ ನಡೆಸುವಂತ ಯಾವುದಾದರೂ ಅದು ದೇವರಿಂದ ಬಂದದ್ದಲ್ಲ. ಈ ಭಯಕ್ಕೆ ಮಾತ್ರೆ ಏನು ಅಂತ ನೋಡ್ಕೊಳ್ಳೋಣ. ಒಂದು ಎರಡು ತಿಮೋತಿ ಒಂದನೇ ಅಧ್ಯಾಯ ಏಳನೇ ವಚನ. ಎರಡು ತಿಮೋತಿ ಒಂದನೇ ಅಧ್ಯಾಯ ಏಳನೇ ವಚನ ಓದ್ಕೊಳ್ಳೋಣ. ದೇವರು ನಮಗೆ ಕೊಟ್ಟಿರುವ ಆತ್ಮವು ಬಲ ಪ್ರೀತಿ ಶಿಕ್ಷಣಗಳ ಆತ್ಮವೇ ಹೊರತು ಏಡಿತನದ ಆತ್ಮವಲ್ಲ. ದೇವರು ನಮಗೆ ಕೊಟ್ಟಿರುವ ಆತ್ಮವು ಬಲ ಪ್ರೀತಿ ಶಿಕ್ಷಣಗಳ ಆತ್ಮವೇ ಹೊರತು ಏಡಿತನದ ಆತ್ಮವಲ್ಲ. ಹೌದು ಪ್ರಿಯ ಸಹೋದರ ಸಹೋದರಿ, ನಿಮ್ಮ ಜೀವಿತದಲ್ಲಿ ಭಯ ನಿಮ್ಮನ್ನ ಕಾಡ್ತಾ ಇದ್ರೆ, ಪದೇ ಪದೇ ಭಯ ನಿಮಗೆ ಎದುರಾಗ್ತಾ ಇದ್ರೆ, ನೀವು ಎಲ್ಲ ಯಾವುದಾದರೂ ಒಂದು ಸಮಯ ಭಯ ನಿಮ್ಮಲ್ಲಿ ಪ್ರಾರಂಭ ಆಗ್ತಾ ಇದೆ ಆ ಥರದ ಒಂದು ಭಾವನೆ ನಿಮ್ಮಲ್ಲಿ ಬಂದಿದ ತಕ್ಷಣ ನೀವೇನು ಮಾಡಬೇಕಾಗಿದೆ, ಈ ಒಂದು ವಚನನ ಮತ್ತೆ ಮತ್ತೆ ಪುನರ್ ಉಚ್ಚರಿಸಬೇಕಾಗಿದೆ. ಈ ವಚನನ ನೀವು ಉಚ್ಚರಿಸ್ತಾ ಘೋಷಣೆ ಮಾಡ್ತಾ ಇರುವಾಗ ಆ ಭಯದಿಂದ ಕರ್ತನು ನಿಮ್ಮನ್ನು ಬಿಡುಗಡೆ ಮಾಡುವಂಥವನಾಗಿದ್ದಾನೆ. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಶುಭ ದಿನ.